ಬ್ರಹ್ಮಾಂಡ ಕೋಟಿಗಳ ದಿವ್ಯ ಮಂದಿರದ ಪರಮ ಭೈರವಿಯ ಅನುಗ್ರಹವು ನನ್ನ ಮೇಲಿರುವಾಗ ಬ್ರಹ್ಮಾಂಡಲೆ ಅಧಿನಾಯಕನೆಂದ ಹೆಸರಾಂತ ಆ ಪ್ರಚಂಡ ಪರಶಿವನಿಗೆ ಧಿಕ್ಕಾರ. ಬ್ರಹ್ಮ ಪೂಜನಾದ ಭೃಗುದೇವನ ಮಂತ್ರೋಚ್ಚಾರ, ಬ್ರಹ್ಮಜಾಲನೆ ಮೊದಲಾದ ಅದ್ಭುತ ಪ್ರಕ್ರಮಶಾಲಿಗಳಿಂದ ಕೂಡಿದ ಈ ದಕ್ಷ ಬ್ರಹ್ಮನಿಂದ ಧಿಕ್ಕಾರ ಪರಶಿವನಿಗೆ. ಭೃಗುದೇವ, ಯಜ್ಞಶಾಲೆಯಲ್ಲಿ ಶಾಂತವಾಗಿ ನೆರವೇರಲಿ. ಪಾಪಭದ್ರ ದೇಹಿ, ನೆನೆದ ಮಾತ್ರದಲ್ಲಿ ಕಣ್ಣಿಗೆ ಕಾಣುವ ಬ್ರಹ್ಮಾಂಡಗಳನ್ನು ಸೃಷ್ಟಿಸಿದ ಭೃಗುದೇವನು ಯಜ್ಞ ಭಂಗವೇ ದಕ್ಷಪತಿಯ ನೈಋತ್ಯದಲ್ಲಿ ಹುಟ್ಟಿರುವ ಮೇಘಮಾರುತನು ಕೋರ್ಮುಗಿದ ಮೋಡಗಳಂತೆ ಸಂಧಿಸಿ ಮಿಂಚು ಗುಡುಗುಗಳಿಂದ ಹುಟ್ಟಿದ ಮಳೆಯು ತನ್ನ ಇಚ್ಛೆಯಿಂದ ಭೋರ್ಕರಿದು ಬೀಳುವಾಗ ಸಣ್ಣ ಸಣ್ಣ ಸೆಳಂದ್ರಿಯನ್ನು ತಡೆಯುವರು ಯಾರು ಈ ದಕ್ಷ ಯಜ್ಞದಲ್ಲಿ? ಬಾಪು ಜಡಧಾರಿ, ನೀನಲ್ಲವೇ ನನ್ನ ಅಗ್ರ ಪೂಜಾರ್ಹನಾದ ಗುರುದೇವ. ಈ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯವೇನು ಬ್ರಹ್ಮದೇವ? ಭವಾನಿಯ ಅರಸನಿಗೆ ವಿರೋಧ ಯಜ್ಞವು ಎಂದಿಗೂ ಫಲಿಸಲಾರದು. ಭವಾನಿ ಯಾರು? ಅವಳ ಅರಸನಾರು? ನನ್ನ ಜಾಮಾತನಾದ ಸಾಂಬಶಿವನಿಗೇಕೆ ದಕ್ಷ ಯಜ್ಞದ ಆಶೆ? ಭವಾನಿಯೇ ನಿನ್ನ ಮಗಳು, ಅರಸನೇ ನಿನ್ನ ಜಾಮಾತನು, ಜಾಮಾತನಾದ ಸಾಂಬಶಿವನು. ಪರಮಿಷ್ಟಿಯೇ, ಆ ನನ್ನ ಜಾಮಾತನಾದ ಸಾಂಬಶಿವನಿಗೇಕೆ ದಕ್ಷ ಯಜ್ಞದ ಆಶೆ? ದಕ್ಷಪತಿ, ಈ ಭೃಗುದೇವನ ಮಾತನ್ನು ನೆಬಬೇಡ. ಪರಮೇಶ್ವರನಲ್ಲಿ ಆಟವಿಡಿದು ಹಾಳಾದವರು ಹಲವರುಂಟು. ವಾನಿ ದೇವ, ಹಳೆಯ ದಿನದ ಚರ್ಮೋಸ್ತ್ರಿಗಳನ್ನು ಧರಿಸಿ ಅನಾಥ ಒಂದು ಮುಖ ಸಾಲದೆಂದು ಬಹುಮುಖಗಳನ್ನು ಧರಿಸಿರುವ ಅನಾಥ ವೈದಿಕ ಪಿತಾಮಹನೆಂದು ಸುಮ್ಮನಿದ್ದೆ. ನನ್ನ ತಪೋಜ್ವಾಲೆಗೆ ನಿನ್ನನ್ನು ಆವಿರ್ಭಾಗವನಾಗಿ ಮಾಡುವೆನು. ಅವನೊಡನೆ ಮಾತೇನು ಭೃಗುದೇವ? ನೀ ಶಾಂತನಾಗಿ ಯಜ್ಞ ಕಾರ್ಯದಲ್ಲಿ ಮುಂದುವರಿ. ಯಬ್ಲಿಯ ನಾಲಿಗೆಯಂತೆ ಯಜ್ಞೇಶ್ವರನ ಜ್ವಾಲಾಮುಖಿ ಬೆಳಗಲಿ. ಅದರ ವೈಭವವನ್ನು ನೋಡಲಿ ಈ ದೇವತೆಗಳು. ಜಾಲ ಬ್ರಹ್ಮ ಅವನೇಕೆ ಬರಲಿಲ್ಲ? ಬರ ಹೇಳಿದನೋ ಹಾ ಜನಾರ್ದನನ್ನು, ಅದೇಕೆ ತಡ ಮಾಡಿದನೋ ನಾ ಕಾಣೆ. ನೀನು ಬರುವಾಗ ಜನಾರ್ದನನು ಏನೆಂದು ಹೇಳಿದನು? ಬಹು ವಿಧದಿಂದ ಮನಿಸಬೇಕೆಂದು ಹೇಳಿದನು. ಬಂದನ ಜನಾರ್ದನ. ಹೇ ನಾರಾಯಣ ಮೂರ್ತಿಯೇ, ನಿನಗುಂಟು ಯಜ್ಞ ಶಾಲೆಯಲ್ಲಿ ಒಂದು ಪೂಜಿಸ್ತಾನ. ಭೃಗುದೇವನಲ್ಲಿ ಸಹಕರಿಸಿ ಯಜ್ಞ ಕಾರ್ಯದಲ್ಲಿ ಮುಂದುವರಿ. ದಕ್ಷಪತಿಯೇ, ಅದು ಹಾಗಿರಲಿ. ಶಿವಭಕ್ತೆಯಾದ ತತೀಜಿ ಶಿಖಾಮಣಿಯು ಇನ್ನು ಬರಲೇ ಇಲ್ಲವಲ್ಲ? ಅವನೇಕೆ? ಅವನೇನು ಭೃಗುದೇವನಿಂದಲೂ ಪೂಜ್ಯನೋ? ದಕ್ಷಪತಿ, ದತೀಜಿಗಿಂತ ಪೂಜ್ಯರಿಲ್ಲ, ಶಿವ ಋಷಿಗಳಿಗಿಂತ ಪೂಜ್ಯರಿಲ್ಲ, ಮಹಾದೇವನಿಗಿಂತ ದೈವವಿಲ್ಲ ಎಂದು ವೇದಗಳೇ ಕೈ ಎತ್ತಿ ಸಾರುತ್ತಿವೆ. ಜನಾರ್ದನ, ವೇದವೇ ತಾಯಿ, ಮಹಾದೇವನೇ ತಂದೆ. ಅದರಲ್ಲಿ ಸಂಶಯವೇ? ನಾರಾಯಣನಲ್ಲಿ ಮಾತೇನು ಭೃಗುದೇವ? ನೀ ಶಾಂತನಾಗಿ ಯಜ್ಞ ಕಾರ್ಯದಲ್ಲಿ ಮುಂದುವರಿ. ದಕ್ಷದೇವ, ಭಕ್ತ ಶಿಖಾಮಣಿಯಾದ ದಜೀಜಿಯು ಬಂದಿರುವನೆಂದು ನನ್ನನ್ನು ಕರೆಸಿದೆಯಲ್ಲ, ಎಲ್ಲಿ ಆ ಮಹಾಭಾವನು? ಈ ಯಜ್ಞಕ್ಕೆ ದದೀಜಿಯನ್ನು ಪೂಜ್ಯನೋ? ದಜೀಜಿಗಿಂತ ಪೂಜ್ಯರು ಬೇರೆ ಇಲ್ಲ. ದಕ್ಷನಲ್ಲಿ ಮಾತೇನು ನಾರಾಯಣ? ಆದಿದೇವನಾದ ನನ್ನಲ್ಲಿ ಮಾತನಾಡು. ಆ ವಿಚಾರ ನಿನಗೇಕೆ ಭೃಗುದೇವ? ನೀ ದೈವವೋ ಆದಿದೈವವೋ ಅದಾರಿಗೆ ಗೊತ್ತು. ಹುಡುಗಾಟದ ಮಾತನ್ನು ದಕ್ಷನಿಗೆ ಬೋಧಿಸಿ ಈ ಹಾಳು ಹುಡುಕು ಯಜ್ಞಕ್ಕೆ ಬಲಿಯಾಗಬೇಡ. ಕೌಸ್ತುಭದಾರಿ, ಸಾಕು ಬಾಯಿ ಮುಚ್ಚು. ಇಲ್ಲದಿದ್ದರೆ ನಿನಗಾಗುವುದು ಮತ್ತೊಂದು ಪ್ರಾಯಶ್ಚಿತ.
ಪ್ರಾಯಶ್ಚಿತ್ತದ ಮೊದಲ ನಾದವನ್ನು ಕೇಳಿದೆಯಾ ದಕ್ಷಪತಿ? ಆದ್ದರಿಂದ ನನಗೆ ಹೇಗೆ ಆಡಬೇಕು? ಬಾಯಿ ಮುಚ್ಚು. ಭೃಗುದೇವ, ನೀನು ಯಜ್ಞ ಕಾರ್ಯದಲ್ಲಿ ಮುಂದುವರಿ. ಯಬ್ಬುಲಿಯ ನಾಲಿಗೆಯಂತೆ ಯಜ್ಞೇಶ್ವರನಾಗಲಿ. ದ್ರಾಕ್ಷಾಯಿನೇ ಸ್ವಾಹ. ಓಂ ಭೈರವಿ ಶಕ್ತಿಯೇ ನಮಃ. ದ್ರಾಕ್ಷಾಯೇ ಸ್ವಾಹ. ಚಂಡಿಕಾ ಶಕ್ತಿಯೇ ನಮಃ. ಭಯಂಕರ ಶಕ್ತಿಯೇ ನಮಃ. ಅಪ್ಪ, ದ್ರಾಕ್ಷಾಯಿನಿ, ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ. ಅಕ್ಷಮಾಲವನ್ನು ನಿಂದಿಸಬೇಡ. ದಕ್ಷ ದೇವನನ್ನು ಬಲತ್ಕರಿಸಬೇಡ. ಶಾಂತನಾಗು. ಶಾಂತಿ ಇಲ್ಲ. ಅಕ್ಷದೇವ್ ನನ್ನ ಪಾಲನ ದೈವ. ದಕ್ಷ ದೇವನೇ ನಿನ್ನ ಪ್ರಾಣದ ಮುತ್ತು. ಮೃತ್ಯುಂಜಯನಲ್ಲಿ ವೈರಬೇಡ. ಗೌರಿ, ದಕ್ಷ ಅಟಬೇಡ. ಪತಿ ನಿಂದನೆ ಮಾಡುವ ದ್ವೇಷಿ. ಪೀತ ನಿಂದನೆಯನ್ನು ಮಾಡಿ ದ್ವೇಷಿ. ಪರಶಿವನನ್ನೇ ಮರೆತ ಘಾತುಕ. ಪೀತನನ್ನೇ ಮಾರುತ್ತ ಘಾತಕಿ. ಛೀ, ಛೇ. ನನ್ನ ತಂದೆಯೇ ಅಲ್ಲ. ಏನು ಏನು ಹೇಳಿದ ಗೌರಿ? ಮತ್ತೊಮ್ಮೆ ಹೇಳು. ನೀನು ನನ್ನ ತಂದೆ ಅಲ್ಲ. ಹಾಗಾದರೆ ನೀನು ನನಗೆ ಮಗಳೇ ಅಲ್ಲ. ಸ್ಥಿರನಾಗು. ಸತ್ತಳಾಗು. ದಕ್ಷ, ಗೌರಿ, ಯಜ್ಞ ಶಾಲೆಯಲ್ಲಿ ಅಲಂಕರಿಸಿದ ಋಷಿಗಳಿಗೆ, ವಿಷ್ಣು ಮೊದಲಾದ ದೇವತೆಗಳಿಗೆ, ಈ ಹೋಮಾಗ್ನಿ ಪಾತ್ರೆಯಲ್ಲಿ ಕವಿಕವಿದ ಬೆಳಗುತ್ತಿರುವ ಯಜ್ಞೇಶ್ವರನಿಗೆ, ನನ್ನ ಪತಿಯಾದ ಭೂತೇಶ್ವರಲ್ಲವೇ ಚೈತನ್ಯ ಸ್ವರೂಪನು. ಚೈತನ್ಯ ಸ್ವರೂಪ. ಭೀಕರದಿ ಚಿರವಚ್ಚಾದಿದ್ದೆ ಯಜ್ಞಕ್ಕೆ ಅರನಂಬುಗಳ ರಿಪುವ ಭೀಕರದಿ ಚಿರವಚ್ಚಾದಿದ್ದೆ ಯಜ್ಞಕ್ಕೆ ವೇದ ವೇದ ಭಯದಳು ಉದಯದಿ ಮಾಧವ ಫಲಿಸಿ ಭೀಕರದಿ ಶಿವ ಕುಲವ ವೇದ ವೇದ ಭಯದಳು ಹೃದಯದಿ ಮಾಧವ ಫಲಿಸಿ ಭೀಕರದಿ ಶಿವ ಕುಲವ ಕಠೋರ ಹೃದಯವ ಭೇದಿಸುತ್ತ ಕಠಿಣ ಕಳಂಕದಲ್ಲಿ ಭೀಕರದಿ ಚಿರವಚ್ಚಾದಿದ್ದೆ ಯಜ್ಞಕ್ಕೆ ಅರನಂತು ಕಳರಿಗುವ ಭೀಕರದಿ ಚಿರವಚ್ಚಾದಿದ್ದೆ ಯಜ್ಞಕ್ಕೆ ಪರದಿ ಸಾರುವ ಪಳಿಪ ಖಡ್ಗದಿ ಪರದಿ ಸಾರುವ ಪಳಿಪ ಖಡ್ಗದಿ ಪಶುಪತಿಗರ ಶಿವನ ಗೌರಿ ಪರದಿ ಸಾರುವ ಪಳಿಪ ಖಡ್ಗದಿ ಪಶುಪತಿಗರ ಶಿವನ ದುರಾತ್ಮಗಳ ವಿಘಾತ ಶಿವ ಪುರಿಯ ಭೀಕರದಿ ಚಿರವಚ್ಚಾದಿದ್ದೆ ಯಜ್ಞಕ್ಕೆ ಗೌರಿ ನಿನ್ನ ವೃತಾಲಾಪನೆಗಳನ್ನು ನಿಲ್ಲಿಸು ಯಜ್ಞದ ಭೂತೇಶ್ವರನಲ್ಲವೇ ಈ ದಕ್ಷ ದೇವ ಯಜ್ಞಾಧಿಕಾರಿಯೇ ಅಲ್ಲಿ ಕುಳಿತಿರುವ ಭೃಗುದೇವ ಗೌರಿ ನಿನ್ನನ್ನು ಕ್ಷಮಿಸಿರುವೆನು ಎಚ್ಚರಿಕೆ ಗೌರಿ ಕಾಡಿನಲ್ಲಿ ಅದ್ಭುತ ಪ್ರವಾಹದಿಂದ ಉಂಟಾದ ನದಿಗಳು ತಮ್ಮಿಚ್ಛೆಯಂತೆ ಹರಿದಾಡಿ ದಡವನ್ನೆರಡು ಕೆಡಿಸಿಕೊಳ್ಳುವಂತೆ ಭೃಗು ದಕ್ಷ ಎಂಬ ನದಿಗಳು ಇಹ ಪರದ ದಡವನ್ನು ಕೆಡಿಸಿಕೊಂಡು ನಾಶ ಬೇಡ ದುರ್ಧರೆ ಯಾವ ಮಹಾವೀರನು ತನ್ನ ಧರ್ಮವನ್ನು ಸಾರ್ಥಕಗೊಳಿಸುವ ಒಂದು ದುರಂತ ನಕ್ಷೆಯನ್ನು ನಿರ್ಮಿಸಿದನು ಅದೊಂದು ಗಂಗಾ ಪ್ರವಾಹವು ಹೊರಹೊಮ್ಮುವ ತನಕ ಶಾಂತಿ ಇಲ್ಲ ಗೌರಿ ಪವಿತ್ರವಾದ ಗಂಗಾ ಜಲದಲ್ಲಿ ನಿನ್ನಂತಹ ದಕ್ಷ ಬ್ರಹ್ಮಗಳು ಕೋಟಿ ಕೋಟಿ ಮುಳುಗಿ ನಾಶ ಹೊಂದುವರು ಗೌರಿ ಗೌರಿ ಗಣಬದ್ಧ ನಿಲ್ಲು ಗಣ ಚಲೆ ಗೌರಿ ಗಣಬದ್ಧ ನಿಲ್ಲು ಗಣ ಚಲೆ ಘೋರ ವೇದದಲ್ಲಿ ಸಾರಿ ಕೊಲ್ವ ಶಿವನ ಘೋರ ವೇದದಲ್ಲಿ ಸಾರಿ ಕೊಲ್ವ ಶಿವನ ಧೀರನೆನ್ನೊಳ್ಳು ಗೌರಿ ಧೀರನೆನ್ನೊಳ್ಳು ಸಾರುತ್ತ ಬರುವ ಭೂತೇಶನನ್ನು ಸಾರುತ್ತ ಬರುವ ಭೂತೇಶನನ್ನು ಗೌರಿ ಗಣಬದ್ಧ ನಿಲ್ಲು ಗಣ ಚೌದಲೆ ಗಣ ಚೌದಲೆ ಗಣ ಚೌದಲೆ ಶಿವನು
ಯಕ್ಷಕವಾಮಲೆ ಪದ್ಮಕೋರದಲ್ಲಿ ವಾಸ ಮಾಡುವ ಕಪ್ಪೆಯು ಪದ್ಮಗಂಧವನ್ನು ಬಲ್ಲದೆ ಅವನೇನು ಬಲ್ಲನು ಆ ನಿನ್ನ ದರಿದ್ರ ಪರಶಿವನು ಈ ದಕ್ಷ ಬಾಂಧವ್ಯದ ಅಭಿಮಾನವನ್ನು ದಕ್ಷ ದಕ್ಷ ದಸಗೆಟ್ಟು ಹಂಬಲಿಸಬೇಡ. ದರಿದ್ರದ ಪುಣ್ಯನಿಧಿಯೋ ನನ್ನ ಪರಶಿವನು. ಯಾವ ಶಿವ ಎಂದ್ರ ಅಕ್ಷರವನ್ನು ಅಂತ್ಯಕಾಲದಲ್ಲಿ ಉಚ್ಚರಿಸುವರು. ರೌರವಾದಿ ಕುಂಬಿ ನರಕಾದಿ ಪಾತಕಗಳನ್ನೇ ನಿವಾರಿಸಿಕೊಳ್ಳುವರು. ಅಂತಹ ಶಿವನಾಮವೇ ನಿನಗೆಲ್ಲಿಂದ ಬಂತೋ ಸುಖ. ಸ್ಥಿರಲಾಗು, ನಿನ್ನ ಪರಶಿವನ ರಕ್ತಹಾರಿಯೇ ಅಜ್ಜೆ ರಸ. ಅವನ ಮಾತ್ರವಾದ ಕರುಳುಗಳೇ ಯಜ್ಞಕುಂಡ, ಕಠಿಣವಾದ ಮೂಳೆಗಳೇ ಮೆಟ್ಟಿಲುಗಳು, ಆ ದುರ್ಜಟೆ ಕೇಸರಾಶಿಗಳೇ ದರ್ಭಂಕುಶಗಳು, ಅವನನ್ನು ಸುತ್ತಿಗಟ್ಟಿರುವ ಅಷ್ಟಮ ಕೋಟಿಗಣಗಳನ್ನು ನಿನ್ನನ್ನು ಈ ಯಜ್ಞಕ್ಕೆ ಅವಿರ್ಭಾಗವೆಂದು ಭಾವಿಸಿರುವ ದಕ್ಷ ಯಜ್ಞವನ್ನು ನೋಡು ಗೌರಿ. ಜೈ ಭೈರವಿ. ಜೈ ಶಿವಶಂಕರ. ನಿಲ್ಲು ನಿಲ್ಲು. ನನ್ನ ಮನವು ಮಹಾದೇವನ ಮಹತ್ವಾಕಾಂಕ್ಷೆಯಿಂದ ನಿಶ್ಶಬ್ದವಾಗಿರುವುದು. ಕೌಸುಂಬಾರಳೆ ಕೌಸುಂಬಾರಳೆ ಪಾತಾಳ ಸರ್ಪದಂತೆ ಬಸಗುಟ್ಟಬೇಡ. ಪಾತಾಳ ನದಿಯಂತೆ ಬೋರ್ಗರಿಯಬೇಡ. ಪತಿನಿಂದನೆ ಮಾಡಿದ ಘಾತ, ಪೀತನಿಂದನೆ ಮಾಡಿದ ದ್ವೇಷಿ. ಇದೊಂದು ಬಾರಿ ಶಿವನಾಮವನ್ನು ಕೇಳಿ ಎಚ್ಚರನಾಗು, ಇಲ್ಲವಾದ್ರೆ ಹಾಳಾಗಿ ಹೋಗು. ನಾನು ಮರ್ಯಾದ ಮೇಲಾದರೂ ನಿನ್ಗೆ ಬುದ್ಧಿ ಬರಲಿ. ಶಂಕರ ಪರಮೇಶ್ವರ, ನಾನಿನ್ನು ಕೈಲಾಸಕ್ಕೆ ಬರಲಾರಿನ. ನನ್ನ ಅಪರಾಧವನ್ನು ಮನ್ನಿಸು. ಅಪರಾಧವನ್ನು ಮನ್ನಿಸು ದೇವಾ. ಸಹಿಸಲಾರನೆ ಅಪಮಾನ. ಸಹಿಸಲಾರನೆ ಅಪಮಾನವ. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ, ಶೂಲಪಾಣಿಯೇ ಬಾ, ಓ ಬಾಲಲೋಚನನೇ ಬಾ. ಮೊಳೆಯ ಕೇಳಿಸು, ಕರುಣೆ ತೋರಿಸು, ನ್ಯಾಯ ನೀತಿ ಉಳಿಸು, ಈ ದುಷ್ಟಕೂಟ ದಹಿಸು. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ.
ಶಿವನಿಲ್ಲವೇನಿಲ್ಲವೆಂದು ಶಂಕರ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಶಂಕರ ಹಾಲಾಹಲದ ಮಡುವಿನಿಂದ ಕೂಡಿದ ಯಜ್ಞಕ್ಕೆ ಓದಲೇಕೆ ಸತಿ? ನನ್ನಲ್ಲಿ ವೈರತ್ವವನ್ನು ಗಳಿಸಿದ ದಕ್ಷ ಬ್ರಹ್ಮನು ಮಗಳಲ್ಲಿಯೂ ಸಾಧಿಸಬಹುದು. ಆದ್ದರಿಂದ ಅನೇಕ ಪರಿಭವಗಳು ಎದುರಾದರೂ ಎದುರಾಗಬಹುದು. ಶಿವನೇ ಭವಹರನೇ ಚಿದಂಬರನೇ ಜಟಾಧರನೇ ಲಕಂಠ ಗಜ ಚರ್ಮಾಂಬರನೇ ಭವಾನೇ ವರಗಂಗಾಧರನೇ ಶಿವನೇ ಭವಹರನೇ ಚಿದಂಬರನೇ ಜಟಾಧರನೇ ಲಕಂಠ ಗಜ ಚರ್ಮಾಂಬರನೇ ಭವಾನೇ ವರಗಂಗಾಧರನೇ ಕಮಲ ತಿಂಗಳ ಬೆಳಕಂತ ವಿಮಲ ಗಂಗಳ ಗಜ ಚರ್ಮಾಂಬರನೆ ಭವಾನಿ ವರಗಂಗಾಧರನೆ ಶಿವನೇ ಭವಹರನೆ ಚಿದಂಬರನೆ ಜಟಾಧರನೆ ಲಕಂಠ ಗಜ ಚರ್ಮಾಂಬರನೆ ಭವಾನಿ ವರಗಂಗಾಧರನೆ ಪಾದ ಕಮಲ ತಿಂಗಳ ಬೆಳಕಂತೆ ವಿಮಲ ಕಂಗಳ ಚರಣ ಭವಹರನೆ ಚಿದಂಬರನೆ ಜಟಾಧರನೆ ಲಕಂಠ ಗಜ ಚರ್ಮಾಂಬರನೆ ಭವಾನಿ ವರಗಂಗಾಧರನೆ. ದೇವ, ಯಜ್ಞಶಾಲೆಯಲ್ಲಿ ಪರಿಭವವಾಯಿತು. ಏನು? ಯಜ್ಞಶಾಲೆಯಲ್ಲಿ ಪರಿಭವ ಆಯ್ತೆ ನಮ್ಮ ಶರಣರಿಗೆ? ಸಂಶಯವೇನು ಪರಮಾತ್ಮ? ಜಗನ್ಮಾತೆ ಸತಿಯೂ ಸಹ ಆತ್ಮಜ್ಯೋತಿಯಲ್ಲಿ ಬೆರೆತಳು. ಸಂಶಯ? ಸತ್ರಯಾಗ ಕಾರ್ಯದಲ್ಲಿ ಒಂದು ಬಾರಿ ಕ್ಷಮಿಸಿದರೆ ಮತ್ತೊಮ್ಮೆ ಬಯಲನ್ನು ಚುಂಬಿದನ ಆ ದಕ್ಷ.
ಪರಮೇಶ್ವರನಿಗೆ ನಮಸ್ಕರಿಸುವೆನು. ಪರಮೇಶ್ವರ, ನನ್ನಿಂದ ಆಗಬೇಕಾದ ಕಾರ್ಯ ಯಾವುದು? ಭಯಂಕರವಾದ ಕಾರ್ಯವೊಂದುಂಟು. ಬಾಲೆಂಬುದರ ಭಯವಿಲ್ಲದೆ ಬ್ರಹ್ಮಾಂಡದಲ್ಲಿ ಈ ವೀರಭದ್ರನಿಗೆ ಯಾವ ಮಹಾವೀರನು ತನ್ನ ಉಗ್ರವಾದ ತಪಸ್ಸನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂದು ಒಂದು ಶಂಕರನ ಹಿಂದೆ ನಿಂತಿರಲು ಭಯವೆಲ್ಲಿಂದ ಬಂದು ತಂದೆ. ಶಾಂತನಾಗು ವೀರೇಶ. ಶಾಂತಿ ಇಲ್ಲ. ಕಗ್ಗಲ್ಲಿನಂತೆ ಕಠಿಣವಾದ ನಿನ್ನ ವಕ್ಷಸ್ಥಳದಲ್ಲಿ ಶಾಂತಿಯನ್ನು ಪ್ರತಿಷ್ಠೆ ಮಾಡು. ಸಪ್ತ ಸಮುದ್ರಗಳ ಮಧ್ಯದಲ್ಲಿ ಮೊರದೇಳುವ ಜ್ವಾಲಾಮುಖಿಯಂತೆ ಎರಿದಾಡುತ್ತಿರುವ ನಿನ್ನ ಉತ್ಸಾಹವನ್ನು ನಿಲ್ಲಿಸು. ಅಭಯವನ್ನು ಕೊಡು ಪರಮೇಶ. ಜಡೆಯಲ್ಲಿ ಒಡೆಯಲಿ ಬ್ರಹ್ಮಾಂಡ ಕೋಟಿಗಳು ಈ ವೀರಭದ್ರನ ನೋಟದಿಂದ ಮಹೇಂದ್ರನು ಐರಾವತದ ಮೇಲೆ ದಸಗೆಟ್ಟು ಸಂಚರಿಸಲಿ. ಸ್ತಬ್ಧನಾಗು ವೀರಭದ್ರ. ಕುಂಭಾಣ ಕೋಲದಿಂದ ಅವಿಗೆಯಿಂದ ತೆಗೆದಿಟ್ಟು ಅವುಗಳನ್ನು ಬಳಿದಂತೆ ಬ್ರಹ್ಮಾಂಡಗಳು ಹಾಳಾವು. ಮಹೇಂದ್ರಾದಿ ದೇವತೆಗಳು ಭಕ್ತಾಧೀನರಲ್ಲವೇ? ಬಾಲೆಂದುದರ ಭಯವಿಲ್ಲದೆ ಬ್ರಹ್ಮಾಂಡದಲ್ಲಿ ಈ ವೀರಭದ್ರನಿಗೆ ಯಾವ ಮಹಾವೀರನು ತನ್ನ ಉಗ್ರವಾದ ತಪಸ್ಸನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂದು ಈ ಜಟಾಜೂಟ ಭಾಗದಲ್ಲಿ ಭಯ. ನಿನ್ನ ಪರಾಕ್ರಮಕ್ಕೆ ಭಂಗವೆಲ್ಲಿ ಕುಮಾರ. ಅದರ ಶಬ್ದವನ್ನು ಉಚ್ಚರಿಸಬಾರದು. ಅದನ್ನು ನೆನೆದುಕೊಂಡರೆ ಅವನ ಆತ್ಮವಾದ ಮಲಿನ ರಕ್ತವನ್ನು ಡಾಕಿನಿಯರಿಗೆ ಎರೆಯಬೇಕಾಗುತ್ತದೆ. ರುಂಡವನ್ನೇ ಕತ್ತರಿಸಿ ಮೊದಲಾದ ಭಯಂಕರ ರೂಪದಲ್ಲಿ ದಹಿಸಬೇಕಾಗುತ್ತದೆ. ಆ ಎಮ್ಮಾರಿಯಾದ ಮಹಾಂಧನನು ದಕ್ಷಪದಿ ಎನ್ನುವರು. ದಕ್ಷರನ್ನು ಅಲ್ಲಗಳೆಯಬೇಡ ವೀರಭದ್ರ. ಭೃಗುದೇವನಿಂದ ಕೂಡಿ ನನ್ನನ್ನು ಪ್ರತಿಭಟಿಸಲು ಮಹಾಯಜ್ಞವನ್ನು ಹೂಡಿರುವನು. ಪರಮೇಶ್ವರ, ಆ ದಕ್ಷ ಯಜ್ಞದ ವಿನಾಶಕ್ಕೆ ಹೋಗಲು ಅನುಜ್ಞೆಯನ್ನು ಕೊಡು. ಆಗಲಿ. ವಿಜಯೀ ಭವ. ನಂದೀಶ್ವರ, ಕುಮಾರನಿಗೆ ಸಹಾಯಕನಾಗು. ರಣರಂಗದೊಳು ದಕ್ಷನ ಶಿರವ ರಣರಂಗದೊಳು ದಕ್ಷನ ಶಿರವ ತರಿದು ಬಿಡಿದು ಬೇ ವಿಜಯಲಕ್ಷ್ಮಿಯಂ ಕರ ಬಿಡಿವೆ. ತಣಿದು ಹೋರಾಡುವೆನು. ತಣಿದು ಹೋರಾಡುವೆನು. ಫಣಿಪನಂದದಲ್ಲಿ ಕುಣಿದು ಬಂದಿವೆ ನಾನೀಗಳ್. ದಕ್ಷ ಶಿರವ ಲಕ್ಷೆಯಿಂದ ತರಿದು ಬಿಡಿದು ತೆರೆದು ಬೇ. ದಕ್ಷ ಶಿರವ ಲಕ್ಷೆಯಿಂದ ತರಿದು ಬಿಡಿದು ಬೆರೆದು ಬೇ. ದಕ್ಷ ಶಿರವ ಯಕ್ಷೆಯಿಂದ ತರಿದು ಬಿಡಿದು ಬೆರೆದು ಬೇ. ತರಿದು ಬೇ ಎಂದು ಬರೆದು ಬೇ. ತರಿದು ಬೇ ಬರೆದಳು ಬರೆದು ಬಿಡಿದು ಬೆರೆದು. ದಕ್ಷ ಶಿರವ ಲಕ್ಷೆಯಿಂದ ತರಿದು ಬಿಡಿದು ಬೆರೆದು ಬೇ. ತರಿದು ಬಿಡಿದು ಬೆರೆದು ಬೇ. ತರಿದು ಬಿಡಿದು ಬೆರೆದು ಬೇ. ಓಂ ಚಂಡಿಕಾ ಶಕ್ತಿಯೇ ನಮಃ. ದುರ್ಗಾಯೇ ಸ್ವಾಹ. ಆ ಪರಮೇಶ್ವರನ ಜಟಾಜೂಟಾಗ್ರ ಭಾಗದಿಂದಿಳಿದು ಸುಂದರವಾದ ಸುವರ್ಣಾದಿ ತಪ್ಪಲನ್ನು ಕಳೆದು ಬಂದಂತಾಯಿತು. ಅಲ್ಲಿ ಕಾಣುವುದೇ ನೇತ್ರಾಗ್ನಿಯಂತೆ ಪ್ರಜ್ವಲಿಸುತ್ತಿರುವುದಾ ಆ ದಕ್ಷ ಲೋಕ. ಅಂದು ಪಾರ್ವತಿಯ ಮರಣಕ್ಕೆ ಕಾರಣನಾದೆ. ಇಂದು
ಲೋಕಕ್ಕೆ ಸರ್ವೇಶ್ವರನಾದ ಆ ಪರಶಿವನನ್ನು ಕೊಲ್ಲುವರೆಂದು ಅಡಿ ಮಾಡುತ್ತಿರುವೆಯಾ? ಎಲವೋ ಪಾಪಿ, ಆ ನಿನ್ನ ರುಂಡ ಮುಂಡಗ ಚಂಡಾಡದಿದ್ದರೆ ನಾನು ವೀರಭದ್ರನೇ ಅಲ್ಲ. ಸಿಗಿವೆಂ ಕ್ಷಣದಲ್ಲಿ ಎಲ್ಲಿ ಹೋದರೇನು ನಿನ್ನ ಉಳಿಸು ಸಿಗುವೆಂ ಕ್ಷಣದಲ್ಲಿ ನಿನ್ನ. ಆ ಹಾಲ ಕಡಲ ಕಣದಿ ಕುಡಿಯುತ್ತ ಆ ನಿನ್ನ ತಲೆ ಪುಡಿ ಪುಡಿ ಮಾಡಿ ಆ ಹಾಲ ಕಡಲ ಕಣದಿ ಕುಡಿಯುತ್ತ ಆ ಚಕ್ರ ಕಡಿದು ಮುರಿದು ಎಸೆಯುತ್ತ ಆ ನಿನ್ನ ತಲೆ ಪುಡಿ ಪುಡಿ ಮಾಡಿ ಇವನು ಎದುರು ನಮ್ಮದು ಬರಿದರೆ ನಡಗುತ್ತದೆ ಸುರರು ಮರುತ್ತಿರೆ ನರರು ಅಳುತ್ತದೆ ಬ್ರಹ್ಮನು ಬರುತ್ತದೆ ಗಂಡಲಿ ರೋಸದ ಬೆಂಕಿಯ ಚಲ್ಲಿ ಬಡ ಬಡ ನಾನೀಗ ಸಿಗಿಬೆಂ ಕಣದಲ್ಲಿ ನಿನ್ನ ಉಳಿದು ವೀರಭದ್ರ ದೇವನನ್ನು ಕೆಳಗಿದ ಅದೊನ್ಮಜ್ಜದು ಉಳದು ಸಿಗಿಬೆಂ ಕಣದಲ್ಲಿ ನಿನ್ನ. ಆಕಾಶ ಹೆದರಿ ಹೆದರಿ ರೋಡ ಬಯದು ಬೆದರಿ ದಕ್ಷ ನೆದೆಯನ್ನು ಸೀಳಿ ಆಕಾಶ ಹೆದರಿ ಹೆದರಿ ನಡುಗಿದೆ ಕಾರ್ಮೋಡದ ಬಯಲು ಬೆದರು ಎನ್ನುತ್ತಿದೆ. ದಕ್ಷ ನೆದೆಯನ್ನು ಸೀಳಿ ಎಲ್ಲ ಲೋಕಗಳ ನನ್ನ ಕಾಲದಲ್ಲಿ ಹಾಡುತ್ತಿರೇಲಿ ಎದುರಿಸಿ ನಿಲ್ಲುವ ಯಾರು ಬಿಡು ಬಿಡು ನಾನೀಗ ಸಿಗಿಬೆಂ ಕ್ಷಣದಲ್ಲಿ ಎಲ್ಲಿ ಹೋದರೇನು ನಿನ್ನ ಉಳಿಸಿ ವೀರಭದ್ರ ದೇವನನ್ನು ಕೆಳಗೆ ಅದೊರ್ಮಜ್ಜದುರುಳದು ಸಿಗಿಬೆಂ ಕ್ಷಣದಲ್ಲಿ ನಿನ್ನ. ಓಂ ಭಯಂಕರ ಶಕ್ತಿಯೇ ನಮಃ. ದುರ್ಗಾಯೇ ಸ್ವಾಹ. ಓಂ ಚಂಡಿಕಾ ಶಕ್ತಿಯೇ ನಮಃ. ದುರ್ಗಾಯೇ ಸ್ವಾಹ. ನಿಲ್ಲಿಸಿ ಈ ನಿಮ್ಮ ಹಾಳು ಯಜ್ಞವನ್ನು. ನಿಲ್ಲು ಕುಮಾರ, ನಿನ್ನನ್ನು ನೋಡಿದರೆ ಹಸುಳೆ ಅಂತ ಕಾಣುತ್ತಿರುವೆ. ನೀನಾರು ಕುಮಾರ? ನಿನಗೇಕೆ ಈ ಬೇಕಾದ ವಿಚಾರ? ಎಲೆ ವಿಕೃತ ವೇಷಿ, ಅದಾವ ನಿಷ್ಠುರವಾದ ಮಾತು ನಿನ್ನ. ನಿಷ್ಠೂರ ನಿಷ್ಠೂರವೇನು ದಕ್ಷ ಬ್ರಹ್ಮ? ತಾಯಿಯೇ ಗೌರಿ, ತಂದೆ ಪರಶಿವ, ಅವರದಿಂದಾಸ್ಪದವಾದ ಯಜ್ಞನಾಶಕ್ಕೆ ಸಂಶಯವೇನು? ತಾಯಿಯು ಸತ್ತ, ತಂದೆಯು ಸಮಾಧಿಯಲ್ಲಿ ನಿಂತಿರುವನು. ಅಜ್ಞಾನವೆಂಬ ಶಿವಶಕ್ತಿಯರಲ್ಲಿ ಅಜ್ಞಾನವನ್ನು ವಿನಾಶವನ್ನು ಕಲ್ಪಿಸುವ ಅಜ್ಞಾನಿಯೇ. ದಕ್ಷ ಬ್ರಹ್ಮ ಮರವನ್ನು ಕಡಿದು ಎಂಬೆಯ ತಲೆಯ ಮೀಳೆ ಬೀಳುವುದೆಂದು ತಿಳಿಯದೆ ಮರದಡಿಯಲ್ಲಿ ನಿಂತು ಅವಿವೇಕಿಯಾಗಬೇಡ. ಸ್ಥಿರನಾಗು ನಂದೀಶ್ವರ. ಈ ದಕ್ಷಯಜ್ಞಕ್ಕೆ ನಿನ್ನನ್ನು ಹವಿರ್ಭಾಗವನಾಗಿ ಮಾಡುವೆನು. ಮಾಡಿ ಓಡಿದ ನಿನ್ನಂತ ಹೃದಯ ವೀಣರಿಗೆ ದಕ್ಷಯಜ್ಞದಲ್ಲಿ ಸ್ಥಾನವಿಲ್ಲ. ಸಾಕು, ಬಾಯಿ ಮುಚ್ಚು. ಗರ್ವದಿಂದ ಮೆರೆಯುತ್ತಿರುವ ನಿನಗೆ ಮುಂದಾಗುವುದು ಪ್ರಾಯಶ್ಚಿತ್ತ. ಧೂರ್ತ, ನಿಂದಣನೆ ಪ್ರಾಯಶ್ಚಿತ. ಇದು ನನ್ನ ಮಂತ್ರಘೋಷದಿಂದ ಯಜ್ಞಕ್ಕೆ ನಿನ್ನನ್ನು ಹವಿರ್ಭಾಗವನಾಗಿ ಮಾಡುವೆನು. ಭೃಗು, ಮೃತ್ಯುಂಜಯನ ಭಕ್ತನೊಡನೆ ಅಮಂಗಳವಾದ ಮಾತನಾಡುವ ಬಯಸಿಗೆ ಬಂದಂತೆ ಮಾತನಾಡಲು ಸಹಾಯಕಾದ ನಿನ್ನಂತ ತಿಳಿಗೇಡಿಗೆ ಪ್ರಾಯಶ್ಚಿತ್ತ. ನಂದೀಶ,
ದಕ್ಷಪೂಜನನ್ನು ಘಾತಿಸಿದ ನಂದೀಶ, ಇದೋ ನಿನ್ನನ್ನು ಸುತ್ತಿಗಟ್ಟಿರುವ ಅಷ್ಟಮ ಕೋಟಿಗಣಗಳನ್ನು ನನ್ನ ಯಜ್ಞಕ್ಕೆ ಆವಿರ್ಭಾಗವನ್ನಾಗಿ ಮಾಡುವೆನು. ಸ್ಥಿರನಾಗು ದಕ್ಷ ಸ್ತಬ್ಧನಾಗು ವೀರಭದ್ರ. ಭಯವಿಲ್ಲದ ಧರ್ಮದಲ್ಲಿ ಮುಂದುವರಿಯಬೇಡ. ಭಯವಿಲ್ಲದೆ ಹರಿದಾಡುತ್ತಿರುವ ನಿನ್ನಂತ ಹುಲ್ಲು ಕುಮಾರನಿಂದ ಈ ದಕ್ಷ ಬ್ರಹ್ಮನು ಧರ್ಮವನ್ನು ಕೇಳಬೇಕೆ? ಈ ದಕ್ಷ ಬ್ರಹ್ಮನ ಕೋಪಾಗ್ನಿಗೆ ಎದುರಾಂತ ನಿಲ್ಲು. ನೀನು ಧರಿಸಿದ ವೇಷದಂತೆ ಆ ಶಿರಸ್ಸನ್ನು ಹೊಂದಿ ಎದ್ದೇಳಿ ಎದ್ದೇಳಿ ಎದ್ದೇಳಿ. ಹೇ ನಿರಂಜನ ಮೂರ್ತಿ, ನೀನು ನನ್ನ ಜಾಮಾತನೆಂದು ಭಾವಿಸಿ ನಿನ್ನ ನೆಲೆಯನ್ನು ತಿಳಿಯದೆ ಹಂಬಲಿಸುತ್ತಿರುವ ಈ ದಕ್ಷ ಬ್ರಹ್ಮನನ್ನು ಕಾಪಾಡುವ ಭಾರವು ನಿನ್ನದಾಗಿರುವುದು ಸ್ವಾಮಿ. ಜಗಜ್ಜೀವ ಕೋಟಿಗಳಲ್ಲಿ ಜೀವಾತ್ಮನೆಂದು ನೆಲೆಸಿರುವ ಜೀವಾತ್ಮನು ನೀನಲ್ಲವೇ ತಂದೆ. ನನ್ನ ಸರ್ವಾಪರಾಧಗಳನ್ನು ಮನ್ನಿಸಿ ನನ್ನನ್ನು ಕಾಪಾಡಬೇಕೆಂದು ಬೇಡುವೆನು ಶಂಕರ. ನಿನ್ನ ಭಕ್ತಿಗೆ ಮೆಚ್ಚಿದನು ದಕ್ಷ ಬ್ರಹ್ಮ. ಕಾಲಲ್ಲಿ ಕಣ್ಣನ್ನು ಹೊತ್ತಿ ನಾನೇ ಶಿವನೆಂದು ಅಹಂಕಾರ ಪಡುತ್ತಿದ್ದೆ. ನನ್ನ ಅಹಂಕಾರವೆಲ್ಲ ಹಾಳಾಯಿತು. ಸದಾ ನಿರ್ವಿಕಾರ ಭವವೇದ ಸಾರ ಸದಾ ನಿರ್ವಿಕಾರ ನಮೋ ಲೋಕಪಾಲ ನಮೋ ನಾದಲೋಲ ನಮೋ ಲೋಕಪಾಲ ನಮೋ ನಾದಲೋಲ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಸದಾ ಸುಪ್ರಕಾಶ ಮಹಾಪಾಪನಾಶ ಸದಾ ಸುಪ್ರಕಾಶ ಮಹಾಪಾಪನಾಶ ಕಾಶಿ ವಿಶ್ವನಾಥ ಪರೇ ಸರ್ವೇಶ ಕಾಶಿ ವಿಶ್ವನಾಥ ಪರೇ ಸರ್ವೇಶ ನಮೋ ಪಾರ್ವತಿ ವಲ್ಲಭ ಚಂದ್ರಮೌಳಿ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ